ತ್ರಿವಿಕ್ರಮ ನಾಯನ ಕೊರಳಿನ ಮೇಲಿಟ್ಟು ನಮಿಸಿದಳು. ಶೋಭಾನೆ ನವರತ್ನದ ಮುಗುರಾಗು ವಿಕ್ರಮರ್ಧನೆಂಬ ಕಡೆಯ ಬೆಣ್ಣೆಟ್ಟಿದ್ದ ಹರಿಗೆ ವಧುವಾದಳು. ತಂಬಟೆ ಬೇರಿ ಪಟಗಳು ಚಂಗಡಗಳು ಮೌರಿಗಳು ಮನೆಯಲ್ಲೆದಾವು. ಮೊದಲಾದ ಚೋಳ ಅಡಿಯಂಗೆ ಸಂತತಿ ಇತ್ತು ಸಲನಿಂದ ಮಂತ್ರ ಬೇಡ ನಾರದ ಮೊದಲಾದ ಮುನಿದರು ಶೋಭನದ ಕಥೆಯನ್ನು ತಳಿದರು. ಹಿಂದಂಬಲ್ಲಿ ತುಂದು ಭೀಮಳಗೊತ್ತ ತುಂಬೂರು ನಾರದರು ಸುತ್ತಿಸುತ್ತ ಪಾಡಿದರು ಪೀತಾಂಬರಧರನ ಮಹಿಮೆಯ. ಶೈನನೆ ಬಾ ದೋಷ ದೂರನೆ ಬಾ ಬಾಸೂರ ಕಾಯ ಹರಿಯೇ ಬಾ ಬಾಸೂರ ಕಾಯ ಹರಿಯೇ ಬಾ ಶ್ರೀಕೃಷ್ಣ ವಿಲಾಸದಿಂದೆಮ್ಮ ಹತ್ಯೆಗೆ ಬಾ. ಎಲ್ಲ ಧವಳದ ಪದವ ಪಾಡರೆ ಸಿರಿವರಗೆ ತಾಮಯವಾದ ಲಾವಣ್ಯದಿಂದ ಪರಮತಿಯ ಹೆಣ್ಣು ರೂಪವ ಕಂಡು ಇವಗೆ ಮಹಾಲಕ್ಷ್ಮಿ ಕನ್ಯರೆ ಕೆಂದು ಬೆರಗಾದಳು. ಲಾವಣ್ಯಮಯವಾದ ಹರಿಯ ತ್ರಿವಳಿಕೆ ಭಾವಜಿಯರೆಲ್ಲ ಮರುಳಾಗೆ ಕ್ರಮದಿಂದ ತಾಮಲಗಿದ್ದಾಗ ವಿರಚಿಸಿ ಸ್ಥಿರವಾಗಿ ಮಾಡಿಕೊಟ್ಟು ಇನ್ನೊಂದು ಕಡೆಯಡಿ ಇಡದಂತೆ ತನ್ನ ದಯವಾದ ಲಕ್ಷ್ಮಿಗೆ ದೇವತ್ತ ಶ್ರೀರಾಂಬುದಿಯಲ್ಲಿ ದಯವಿತ್ತ ಶ್ರೀರಾಂಬುದಿಯಲ್ಲಿ ಶ್ರೀಕೃಷ್ಣ ದಯದಿ ನಮ್ಮೆಲ್ಲರ ಸಲಹಾಲಿ. ಮಾಡಿದ ವಾದಿರಾಜನ್ನುಡೆ ಪರಿಪತಿಯಾದ ಹಯವದನ ತಾಮವ ಕಳೆದು ತನ್ನ ಶ್ರೀಚರಣದಲ್ಲಿ ಬಿಟ್ಟು ಸಲಹಾಲಿ. ಉಂಟಾಡಿಸಿಕೊಂಡ ಲಕ್ಷ್ಮೀ ಶಂಕರ ಮೆಚ್ಚಿ ಬಂದದಿ ಬೇಡಿದ ಪದವೀದು. ರಾಯ ರಚಿಸಿದ ಪದವೀದು. ಆಯುಷ್ಯ ಭವಿಷ್ಯ ದಿನ ದಿನಕ್ಕೆ ಹೆಚ್ಚುವುದು ನೀರಾಯಸದಿಂದ ಸುಖಿಬಾರು. ಒಮ್ಮೊಮ್ಮೆ ಈ ಮದುವೆ ಕ್ರಮಾದಿ ಮಾಡಿ ವಿನೋದಿಸುವ ನಮ್ಮ ರಮ್ಮೆ ಗಡಿ ಗಡಿಯು ಮನವೇ ನರನಟನೆ. ಮದುವೆಯ ಮನೆಯಲ್ಲಿ ಪದವ ಪಾಡಿದರೆ ಮಧುಮಕ್ಕಳಿಗೆ ಮುದಬಹುದು. ಮಧುಗಳಿಗೆ ಒಳ್ಳೆ ಭಾಗ್ಯ ದಿನ ದಿನಕ್ಕೆ ಹೆಚ್ಚುವುದು ಮದನಾನಯ್ಯನ ಕೃಪೆಯಿಂದ. ಶೋಭಾನವೆನ್ನೀರೆ ಸುರರೋಡು ಶುಭಗನಿಗೆ ಶೋಭಾನವೆನ್ನಿ ಸುಗುಣನಿಗೆ ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ ಶೋಭಾನವೆನ್ನಿ ಸುರಪ್ರಿಯಗೆ ಶೋಭಾನೆ. ಶ್ರೀ ಕೃಷ್ಣಾರ್ಪಣಮಸ್ತು.